ಫ್ರೆಂಡ್ಸ್, ಇವತ್ತು ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗೆ ಬಂದಿದ್ದೇನೆ. ಒಂದು ವಿಚಿತ್ರ ಕೋತಿಯ ಬಗ್ಗೆ ನಿಮ್ಗೆ ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸಾಮಾನ್ಯವಾಗಿ ಕೋತಿಗಳಿಗೆ ತಲೆ ಕೂದಲು ಇರೋದನ್ನ ನೋಡೇ ಇರ್ತೀರಾ, ಆದ್ರೆ ಇಲ್ಲೊಂದು ಕೋತಿಗೆ ತಲೆ ಮೇಲೆ ಒಂದ್ ಕೂದಲು ಕೂಡ ಇಲ್ಲ. ಹಾಗಿದ್ರೆ ಈ ಕೋತಿ ಯಾವುದು ನೋಡೋಣ. ಈ ಕೋತಿಯ ಹೆಸರು ಬಂದು ಉಕಾರಿ. ಇದು ದಕ್ಷಿಣ ಅಮೆರಿಕದಲ್ಲಿ ಕಂಡು ಬರುವಂತಹ ಒಂದು ಸಣ್ಣ ಪ್ರಾಣಿ. ಇವು ಸಂಪೂರ್ಣವಾಗಿ ಬೋಳು ತಲೆ ಮತ್ತು ರೋಮಾಂಚಕ ಕೆಂಪು ಮುಖವನ್ನ ಹೊಂದಿರುತ್ತೆ. ಚಿಕ್ಕ ಬಾಲವನ್ನು ಹೊಂದಿರುವಂತಹ ಪ್ರಾಣಿಯಾಗಿದ್ದು ವೃಕ್ಷಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. 20 ವರ್ಷಗಳವರೆಗೆ ಇದು ಬದುಕಬಲ್ಲದು. ಈ ನ್ಯೂವರ್ಲ್ಡ್ ಕೋತಿಗಳು ಸಾಮಾಜಿಕವಾಗಿ ಗುಂಪುಗಳಲ್ಲಿ ವಾಸ ಮಾಡುತ್ತೆ. ಉಕಾರಿಗಳು ಪ್ರಧಾನವಾಗಿ ಸಸ್ಯಾಹಾರಿಗಳಾಗಿದ್ರು ಕೂಡ ಆಗೊಮ್ಮೆ ಈಗೊಮ್ಮೆ ಸಣ್ಣ ಸಣ್ಣ ಕೀಟಗಳನ್ನ ತಿನ್ನುತ್ತೆ. ಕ್ಷಿಪ್ರ ಅರಣ್ಯನಾಶ ಮತ್ತು ನಿಧಾನಗತಿಯ ಸಂತಾನೋತ್ಪತ್ತಿಯಿಂದಾಗಿ ಇವುಗಳ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗಿದೆ. ಈ ಒಂದು ಕೋತಿಯ ಬಗ್ಗೆ ನಿಮ್ಗೆ ಮೊದಲೇ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಸ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.